ಈ ಕವನದ ಶೀರ್ಷಿಕೆ ಬಡತನವಿರಲಿ ಕಡೆತನ. ಶುಲ್ಕವಿಲ್ಲದೆ ಪಾಠ ಕಲಿಸುವ ಜಗದ ಶ್ರೇಷ್ಠ ಗುರು, ಬಡತನವೇ ನೀ ನನಗೆ ಕಡೆತನಕ ಜೊತೆ ಇರು. ಶುಲ್ಕವಿಲ್ಲದೆ ಪಾಠ ಕಲಿಸುವ ಜಗದ ಶ್ರೇಷ್ಠ ಗುರು, ಬಡತನವೇ ನೀ ನನಗೆ ಕಡೆತನಕ ಜೊತೆ ಇರು. ತುತ್ತು ಅನ್ನದ ಬೆಲೆಯ ಮೊತ್ತು ಒತ್ತಿ ನನಗೆ ಹೇಳಿದೆ, ತುತ್ತು ಅನ್ನದ ಬೆಲೆಯ ಮೊತ್ತು ಒತ್ತಿ ನನಗೆ ಹೇಳಿದೆ. ಅರ್ಥಶಾಸ್ತ್ರದ ಅರಿವು ನೀಡಿ ಜನ್ಮ ಸಾರ್ಥಕಗೊಳಿಸಿದೆ, ಅರ್ಥಶಾಸ್ತ್ರದ ಅರಿವು ನೀಡಿ ಜನ್ಮ ಸಾರ್ಥಕಗೊಳಿಸಿದೆ. ಜಡ್ಡುಗಳಿಗೆ ಶಡ್ಡು ಹೊಡೆಯುವ ಶಕ್ತಿಯನ್ನು ನೀಡಿದೆ, ಜಡ್ಡುಗಳಿಗೆ ಶಡ್ಡು ಹೊಡೆಯುವ ಶಕ್ತಿಯನ್ನು ನೀಡಿದೆ. ವೈದ್ಯಶಾಸ್ತ್ರ ಅರಿವು ನೀಡಿ ಮನೋರೋಗ ದೂರ ಮಾಡಿದೆ, ವೈದ್ಯಶಾಸ್ತ್ರದ ಅರಿವು ನೀಡಿ ಮನೋರೋಗ ದೂರ ಮಾಡಿದೆ. ಶುಲ್ಕವಿಲ್ಲದೆ ಪಾಠ ಕಲಿಸುವ ಜಗದ ಶ್ರೇಷ್ಠ ಗುರು, ಬಡತನವೇ ನೀ ನನಗೆ ಕಡೆತನ ಜೊತೆ ಇರು. ದುಡಿಮೆಯಿಂದ ದೃಢತೆಯೆಂದು ಸಮಾಜಶಾಸ್ತ್ರವ ತಿಳಿಸಿದೆ, ದುಡಿಮೆಯಿಂದ ದೃಢತೆಯೆಂದು ಸಮಾಜಶಾಸ್ತ್ರವ ತಿಳಿಸಿದೆ. ಯಾವ ಜೀವಕ್ಕೂ ನೋವು ನೀಡದ ನ್ಯಾಯಶಾಸ್ತ್ರವ ಕಲಿಸಿದೆ, ಯಾವ ಜೀವಕ್ಕೂ ನೋವು ನೀಡದ ಸಮಾಜಶಾಸ್ತ್ರವ ಕಲಿಸಿದೆ. ಕನ್ನ ನೀರ ಸೋಸಿ ಕುದಿಸಿ ಅನ್ನ ಮಾಡಿ ಉಣ್ಣುವಂಥ ಪಾಕಶಾಸ್ತ್ರ ಕಲಿಸಿ ನನ್ನ ಶೋಕ ದೂರ ಮಾಡಿದೆ. ಕನ್ನ ನೀರ ಸೋಸಿ ಕುದಿಸಿ ಅನ್ನ ಮಾಡಿ ಉಣ್ಣುವಂಥ ಪಾಕಶಾಸ್ತ್ರ ಕಲಿಸಿ ನನ್ನ ಶೋಕ ದೂರ ಮಾಡಿದೆ. ಶುಲ್ಕವಿಲ್ಲದೆ ಪಾಠ ಕಲಿಸುವ ಜಗದ ಶ್ರೇಷ್ಠ ಗುರು, ಬಡತನವೇ ನೀ ನನಗೆ ಕಡೆತನಕ ಜೊತೆ ಇರು. ಕೋಪತಾಪಗಳನ್ನೆಲ್ಲ ಮಾಪು ಮಾಡಿ ಅಳಿದು ತೂಗಿ ಕೂಡಿ ಕಳೆಯುವ ಲೆಕ್ಕವನ್ನು ತಿಳಿಸಿದೆ, ಕೋಪತಾಪಗಳನ್ನೆಲ್ಲ ಮಾಪು ಮಾಡಿ ಅಳಿದು ತೂಗಿ ಕೂಡಿ ಕಳೆಯುವ ಲೆಕ್ಕವನ್ನು ತಿಳಿಸಿದೆ. ಎನಿತ ಜನರಳು ವಿನಿತನಾಗುವ ಗಣಿತ ನನಗೆ ಕಲಿಸಿದೆ, ಎನಿತ ಜನರಳು ವಿನಿತನಾಗುವ ಗಣಿತವನ್ನು ಕಲಿಸಿದೆ. ಶುಲ್ಕವಿಲ್ಲದೆ ಪಾಠ ಕಲಿಸುವ ಜಗದ ಶ್ರೇಷ್ಠ ಗುರು, ಬಡತನವೇ ನೀ ನನಗೆ ಕಡೆತನಕ ಜೊತೆ ಇರು. ಹಸಿದ ಹೊಟ್ಟೆ ಹರಿದ ಬಟ್ಟೆ ತಟ್ಟಿ ಮನೆ ಇದ್ದರೇನು, ಹಸಿದ ಹೊಟ್ಟೆ ಹರಿದ ಬಟ್ಟೆ ತಟ್ಟಿ ಮನೆ ಇದ್ದರೇನು. ಹುಟ್ಟಿ ಬಂದ ಮೇಲೆ ಕಷ್ಟ ಮೆಟ್ಟಿ ಬಾಳುವ ಜೀವಶಾಸ್ತ್ರವ ಕಲಿಸಿದೆ, ಹುಟ್ಟಿ ಬಂದ ಮೇಲೆ ಕಷ್ಟ ಮೆಟ್ಟಿ ಬಾಳುವ ಜೀವಶಾಸ್ತ್ರವನ್ನು ಕಲಿಸಿದೆ. ಶುಲ್ಕವಿಲ್ಲದೆ ಪಾಠ ಕಲಿಸುವ ಜಗದ ಶ್ರೇಷ್ಠ ಗುರು, ಬಡತನವೇ ನೀ ನನಗೆ ಕಡೆತನಕ ಜೊತೆ ಇರು. ದನಿವನ್ನು ಬನೆವೆ ಒಟ್ಟಿ ಕುಣಿಯುವ ಕೃಷಿ ಕಲಿಸಿದೆ, ದನಿವನ್ನು ಬನೆವೆ ಒಟ್ಟಿ ಕುಣಿಯುವ ಕೃಷಿ ಕಲಿಸಿದೆ. ದಗೆಯನ್ನು ಹಗೆ ಹಾಕಿ ನಗುವ ಭೂಗೋಳ ತಿಳಿಸಿದೆ, ದಗೆಯನ್ನು ಹಗೆ ಹಾಕಿ ನಗುವ ಭೂಗೋಳ ತಿಳಿಸಿದೆ. ತಪ್ಪುಗಳ ತಿದ್ದಿಕೊಳ್ಳುವ ತತ್ವಶಾಸ್ತ್ರವ ಕಲಿಸಿದೆ, ತಪ್ಪುಗಳ ತಿದ್ದಿಕೊಳ್ಳುವ ತತ್ವಶಾಸ್ತ್ರವ ಕಲಿಸಿದೆ. ವಿರಸ ಮರೆತು ಸರಸದಿ ಬಾಳುವ ರಸಾಯನವ ಕಲಿಸಿದೆ, ವಿರಸ ಮರೆತು ಸರಸದಿ ಬಾಳುವ ರಸಾಯನ ಶಾಸ್ತ್ರ ಕಲಿಸಿದೆ. ಶುಲ್ಕವಿಲ್ಲದೆ ಪಾಠ ಕಲಿಸುವ ಜಗದ ಶ್ರೇಷ್ಠ ಗುರು, ಬಡತನವೇ ನೀ ನನಗೆ ಕಡೆತನಕ ಜೊತೆ ಇರು. ಆದ್ಮೇಲೆ ಕವಿತೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೆ ನಿಮ್ಮ ಕನ್ನಡದ ಮಗು ಮಲ್ಲು ಬಾಳಿಕಾಯಿಯ ಧನ್ಯವಾದಗಳು.